ಹಾಯ್ ಗಾಯ್ಸ್, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ನಾವಿವತ್ತು ಒನ್ ಡೇ ಇದ್ರ ಲಾಗಲ್ಲಿ ನಾವು ಇವತ್ತು ಬಿರಿಯಾನಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಫಸ್ಟಾಗಿ ಒಂದು kg ಆಫ್ ಚಿಕನ್ ನಾವು ತೊಗೊಂಡಿದ್ದೀವಿ. ನೆಕ್ಸ್ಟು ½ kg ತೊಗೊಂಡ್ಬಿಟ್ಟು ಅದರಲ್ಲಿ ಬಿರಿಯಾನಿ ಇದು ಪೌಡರ್ ಹಾಕಿ ಮ್ಯಾರಿನೇಟ್ ಮಾಡಿದ್ದೀವಿ. ನೋಡಿ, ಇದೇ ಬಿರಿಯಾನಿ ಪೌಡರ್. ಇದು 10 rupees ಬಿರಿಯಾನಿ ಪೌಡರ್. ಇದನ್ನು ಹಾಕಿ ಒಂದು ½ an hour ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬಿರಿಯಾನಿ ಮಾಡೋಕ್ಕೆ ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಈರುಳ್ಳಿ, ಬೆಳ್ಳುಳ್ಳಿ, ಚಿಲ್ಲಿ, ಟೊಮ್ಯಾಟೊ, ಶುಂಠಿ. 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿದ್ದೀವಿ. ನೆಕ್ಸ್ಟ್ ಈರುಳ್ಳಿ ಹಾಕ್ತೀವಿ. ಓಕೆ ಗೈಸ್, ನೆಕ್ಸ್ಟ್ ಮ್ಯಾರಿನೇಟ್ ಮಾಡಿರೋ ಚಿಕನ್ನ ನಾವು ಹಾಕ್ತಾ ಇದ್ದೀವಿ. ಸ್ವಲ್ಪ ಸಾಲ್ಟ್ ಹಾಕಬೇಕು. ಚಿಕನ್ ಮ್ಯಾರಿನೇಟ್ ಆಗಿದೆ, ಅದೆಲ್ಲ ಫುಲ್ ಬೇಯ್ದಿದೆ. ಅದಕ್ಕೆ ರುಬ್ಕೊಂಡಿದ್ವಲ್ಲ ಫಸ್ಟು, ಆ ಮಸಾಲ ಹಾಕಿದ್ವಿ. ನೆಕ್ಸ್ಟು ಅಕ್ಕಿ ಹಾಕಿದ್ವಿ. ನೆಕ್ಸ್ಟ್ ಟೊಮೊಟೊ ಹಾಕಿದ್ವಿ. ಅದಾದಮೇಲೆ ನಿಮಗೆ ಎಷ್ಟು ಅಕ್ಕಿ ಬೇಕೋ ಅಷ್ಟು ಅಕ್ಕಿ ಹಾಕ್ಕೊಳ್ಳಿ. ನಾವು 2 ಕಪ್ ಆಫ್ ಅಕ್ಕಿ ಹಾಕಿದ್ದೀವಿ. ಆಮೇಲೆ 4 ಗ್ಲಾಸ್ ಆಫ್ ವಾಟರ್ ಹಾಕಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ವಿಷಲ್ ಹಾಕಿ 3 or 2 ವಿಷಲ್ನ ಕೂಗಿಸ್ತೀವಿ.